ದೊಡ್ಡನಾದ್ಮೇಲೆ ಏನಾಗ್ತೀಯ ಅಂತ ಕೇಳಿದ್ರೆ ಸರ್ ನಾನು ಸುದೀಪ್ ಅವ್ರಿಗೆ ಹೇರ್ ಸ್ಟೈಲ್ ಮಾಡ್ತೀನಿ ಸರ್. ಅಯ್ಯೋ ಸಣ್ಣ ವಯಸ್ಸಿದ್ದಾಗ ಶೇವಿಂಗ್ ಮಾಡುವಂತ ಬಿಟ್ಟಿದ್ದೆ, ಒಂದಿಬ್ರು ಕೆನ್ನೆ ಕುಯ್ದು ಬಿಟ್ಟಿದ್ದೆ. ಮದುವೆ ಗಂಟಿನ ಕೆನ್ನೆನೆ ಕುಯ್ದು ಬಿಟ್ಟಿದ್ದೀರಲ್ಲ ರೀ, ಇನ್ನು ಸುದೀಪ್ ಅವ್ರಿಗೆ ಹೇರ್ ಸ್ಟೈಲ್ ಹೆಂಗ್ ಮಾಡ್ತೀರಾ ಸರ್? ಅದೇನ್ ಹೀಗ ಅನ್ಬಿಟ್ರಿ, ಕಾಲೇಜ್ ಹುಡುಗರಿಂದ ಹಿಡಿದು ಆಫೀಸ್ ಅಂಕಲ್ಗಳು, ಪಾರ್ಕ್ ಬರೋ ತಾತಂದ್ರು ಇವನ ತಾನೇ ಹೇರ್ ಕಟ್ ಮಾಡಿಸ್ತಾರೆ ಗೊತ್ತಾ. ನಿಮ್ ಕೂದ್ಲು ಕಂಡ್ರೆ ತುಂಬಾ ಇಷ್ಟ ಆಗ್ತಿತ್ತು, ಇತ್ತೀಚೆಗೆ ನಿಮ್ ಸೊಂಟ ಕಂಡ್ರೆ ತುಂಬಾ ಇಷ್ಟ ಆಗ್ತಿದೆ. ನನಗೂ ನೀರು ತುಂಬಾ ಸಣ್ಣ ಇರೋದು ನೋಡಿದ್ರೆ ಏನೋ ಅನ್ಸುತ್ತೆ. ನಾನು ದಿನಕ್ಕೆ ಮೂರ್ ಜನಕ್ಕಂದ್ರು ಹಾಕೆ ಹಾಕ್ತೀನಿ. ನಿನ್ ಬಾಯ್ ಮಣ್ಣಾಕ, ನಿಮ್ ಅಪ್ಪಂಗ ಮಕ್ಕು ಗೆಲ್ವನು? ನೀನ್ ಅಂಗಡಿ ನೋಡ್ಕೊಂಡಿರಪ್ಪ, ನಾ ಮನೆಗೆ ಹೋಗ್ಬರ್ತೀನಿ. ಯಾರ ಮನೆಗೋ? ಸನ್ನಿ ಲಿಯೋನ್ ಮನೆಗೆ. ನಾನು ಬರ್ತೀನಿ, ಅಮ್ಮಂಗ್ ಹೇಳ್ತೀನಿ ಇಲ್ಲ ಅಂದ್ರೆ. ನಮ್ಗೆ ಮಂಗಳವಾರ ರಜಾ ದಿನ, ಸಿಗ್ನಿ ಪ್ಯಾರ ದಿವಸ ಮಾತಾಡೋಣ. ನಮ್ಗೆ ಮಂಗಳವಾರ ರಜಾ ದಿನ, ಸಿಗ್ನಿ ಪ್ಯಾರ ದಿವಸ ಮಾತಾಡೋಣ. ಏನ್ ಮಾಡ್ತಾ ಇದ್ರಿ ಮಂಗಳವಾರದೊತ್ತು? ಅಕ್ಕಪಕ್ಕದ ಮನೆ ಆಂಟಿಯರೆಲ್ಲ ನಮ್ಮ ಮನೆಗೆ ಬರ್ತಾ ಇದ್ರು. ಓ, ನಾವು ಅವ್ರ ಜೊತೆ ಸೇರ್ಕೊಂಡು. ಮನುಷ್ಯ ಏನಾದ್ರು ಸಾಧಿಸ್ಬೇಕು ಅಂದಾಗಲೇ ಕಣ್ರಿ ತುಂಬಾ ಪ್ರಾಬ್ಲಮ್ಸ್ ಎದುರಾಗೋದು. ಅದರಲ್ಲೂ ಈ ಮಿಡಲ್ ಕ್ಲಾಸ್ ಅವ್ರಿಗಂತೂ ಒಂದ್ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳೋಷ್ಟರಲ್ಲಿ ಇನ್ನೊಂದ್ ಪ್ರಾಬ್ಲಮ್ ಎದುರಾಗಿರುತ್ತೆ. ಆದ್ರೆ ನನಗೇನೇ ಪ್ರಾಬ್ಲಮ್ ಬಂದ್ರು ನಾನ್ ಮಾತ್ರ ನಮ್ ಬಾಸ್ ಕಿಚ್ಚ ಸುದೀಪ್ ಅವ್ರಿಗೆ ಹೇರ್ ಸ್ಟೈಲ್ ಮಾಡೇ ಮಾಡ್ತೀನಿ. ಹಾ, ಯಾವತ್ ಮಾಡ್ತೀನಿ ಅಂತ ಕೇಳ್ತಿದ್ದೀರಾ?